ಸಂಜು ಸ್ಯಾಮ್ಸನ್. ರಾಜಸ್ಥಾನ ರಾಯಲ್ಸ್ ತಂಡದ ನಾಯಕ ಸಂಜು ಐಪಿಎಲ್ ಅಲ್ಲಿ ಒಳ್ಳೆ ಪ್ರದರ್ಶನ ನೀಡ್ತಾ ಇದ್ದಾರೆ. ಕೂಲ್ ಕ್ಯಾಪ್ಟನ್ ಸಂಜು ತನ್ನ ಪ್ರತಿಭೆಯಿಂದಲೇ ಈಗ ಟೀಮ್ ಇಂಡಿಯಾದಲ್ಲೂ ಸ್ಥಾನ ಪಡ್ಕೊಂಡಿದ್ದಾರೆ. ಕೇರಳದ ಹುಡುಗನ ಲವ್ ಸ್ಟೋರಿ ಯಾವ ಸಿನಿಮಾ ಸ್ಟೋರಿಗೂ ಕಡಿಮೆ ಇಲ್ಲ. ಸಂಜು ಸ್ಯಾಮ್ಸನ್ ಎದೆಯಲ್ಲಿ ಪ್ರೀತಿ ಹುಟ್ಟಿದ್ದು ಯಾವಾಗ, ಅವರ ಮಡದಿ ಯಾರು, ಈ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಾಜಸ್ಥಾನ ರಾಯಲ್ಸ್ ತಂಡದ ನಾಯಕ ಸಂಜು ಸ್ಯಾಮ್ಸನ್ ಯಾವಾಗಲೂ ಫೀಲ್ಡ್ ನಲ್ಲಿ ಕೂಲ್ ಕೂಲ್ ಆಗಿರುವ ಆಟಗಾರ. ನಗುಮುಖದ ಸಂಜು ತಾಳ್ಮೆಯಿಂದಲೇ ವಿಕೆಟ್ ಕೀಪಿಂಗ್ ಮಾಡ್ತಿರ್ತಾರೆ. ಬ್ಯಾಟಿಂಗ್ ನಲ್ಲಿ ಒಮ್ಮೆ ಸೆಟ್ ಆದ್ರು ಅಂದ್ರೆ ಮತ್ತೆ ಸಂಜು ಸಿಡಿಲಬ್ಬರ ಎದುರಿಸೋದು ಕಷ್ಟ. ಆಟದ ಜೊತೆಗೆ ಸಂಜು ಸ್ಯಾಮ್ಸನ್ ಪರ್ಸನಲ್ ಲೈಫ್ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಸಂಜು ಪತ್ನಿ ಚಾರುಲತಾ ಕೂಡ ಕೇರಳದವರು. ಚಾರು ತಿರುವನಂತಪುರಂ ಮೂಲದವರು. ಬಿಎಸ್ಸಿ ಪದವಿ ಮುಗಿಸಿದ್ದ ಚಾರು ನಂತರ ಹೆಚ್ಆರ್ ನಲ್ಲಿ ಪಿಜಿ ಮುಗಿಸಿ ಉದ್ಯಮಿಯಾಗಿದ್ರು. ಆದ್ರೆ ಇವರಿಬ್ಬರ ಪರಿಚಯ ಆಗಿದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಸಂಜು ಸ್ಯಾಮ್ಸನ್ ಮತ್ತು ಚಾರುಲತಾ ಅವರು ತಿರುವನಂತಪುರಂನ ಮಾರ್ ಇವೋನಿಯಸ್ ಕಾಲೇಜ್ನಲ್ಲಿ ಭೇಟಿಯಾದ್ರು. ಮೊದಲ ನೋಟಕ್ಕೆ ಸಂಜುಗೆ ಚಾರುಲತಾ ಮೇಲೆ ಲವ್ ಆಗಿದೆ. ಆ ಕಾಲದಲ್ಲಿ ಫೇಸ್ಬುಕ್ ತುಂಬಾನೇ ಫೇಮಸ್ ಆಗಿತ್ತು. ಹೀಗಾಗಿ ಎಲ್ರಂತೆ ಸಂಜು ಹಾಗೂ ಚಾರುಲತಾ ಪ್ರೀತಿಗೂ ಫೇಸ್ಬುಕ್ ಸೇತುವೆ ಅಂತೆ ಇತ್ತು. ಮೊದಲ ನೋಟಕ್ಕೆ ಮನಸೋತಿದ್ದ ಸಂಜು ಚಾರುಲತಾಗೆ ಫೇಸ್ಬುಕ್ ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರು. ಚಾರುಲತಾ ಕೂಡ ಇವರ ಫ್ರೆಂಡ್ ರಿಕ್ವೆಸ್ಟ್ ಬರ್ಲಿ ಅಂತ ಕಾಯ್ತಿದ್ರೋ ಏನೋ, ಫ್ರೆಂಡ್ ರಿಕ್ವೆಸ್ಟ್ ಬಂದ ಕೂಡಲೇ ಅಕ್ಸೆಪ್ಟ್ ಮಾಡಿದ್ದಾರೆ. ಅಲ್ಲಿಂದಲೇ ಒಂದು ಮುದ್ದಾದ ಪ್ರೇಮಕತೆ ಪ್ರಾರಂಭವಾಯಿತು. ಸಂಜು ಸ್ಯಾಮ್ಸನ್ ಮತ್ತು ಚಾರುಲತಾ ಮದುವೆಯಾಗಲು ಮತ್ತು ಜೀವನವನ್ನು ಒಟ್ಟಿಗೆ ಕಳೆಯಲು ನಿರ್ಧರಿಸುವ ಮೊದಲು 5 ವರ್ಷಗಳ ಕಾಲ ಡೇಟಿಂಗ್ ಮಾಡ್ತಾ ಇದ್ರು. December 22, 2018 ಇಬ್ಬರು ಮನೆಯವರನ್ನ ಒಪ್ಪಿಸಿ ಕೇರಳದ ಕೋವಲಂನಲ್ಲಿ ಸರಳವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಅವರ ಮದುವೆಯಲ್ಲಿ ಸಂಜು ಸ್ಯಾಮ್ಸನ್ಗೆ ಐಪಿಎಲ್ ನಲ್ಲಿ ಅವಕಾಶ ಕೊಟ್ಟು ಅವರ ಕ್ರಿಕೆಟ್ ಕೆರಿಯರ್ ಅನ್ನೇ ಬದಲಿಸಿದ ರಾಹುಲ್ ದ್ರಾವಿಡ್ ಕೂಡ ಭಾಗಿಯಾಗಿದ್ರು. ಸಂಜು ಸ್ಯಾಮ್ಸನ್ ಕ್ರಿಶ್ಚಿಯನ್ ಮತ್ತು ಚಾರುಲತಾ ಹಿಂದೂ ನಾಯರ ಆಗಿದ್ದಾರೆ. ಆದ್ರಿಂದ ಅವರ ಮದುವೆಯನ್ನ ವಿಶೇಷ ವಿವಾಹ ಕಾಯ್ದೆಯಡಿ ವಿಧಿವತ್ತಾಗಿ ಮಾಡಲಾಗಿತ್ತು. ಚಾರುಲತಾ ಇತರ ಕ್ರಿಕೆಟರ್ ಪತ್ನಿಯರಂತೆ ಅಲ್ಲ, ಯಾವಾಗ್ಲೂ ಅವರು ಪ್ರಚಾರದಿಂದ ದೂರಾನೇ ಇರ್ತಾರೆ ಮತ್ತು ತನ್ನ ಗಂಡನ ಯಶಸ್ಸಿನ ಹಿಂದೆ ಗಮನ ಸೆಳೆಯಲು ಪ್ರಯತ್ನಿಸೋದಿಲ್ಲ. ಸ್ಟೇಡಿಯಂನಲ್ಲೂ ಚಾರು ಕಾಣಿಸಿಕೊಳ್ಳೋದು ತುಂಬಾನೇ ಕಡಿಮೆ. ಆದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಮಾತ್ರ ತಮ್ಮ ಹಾಲಿಡೇ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಫೋಟೋಗಳನ್ನ ಪೋಸ್ಟ್ ಮಾಡ್ತಿರ್ತಾರೆ. ನಮಸ್ಕಾರ.